ಹಾಯ್ ಹಲೋ ಎಲ್ಲ ಪ್ರೀತಿಯ ಕನ್ನಡಿಗರೇ, ಇವತ್ತು ಕರ್ನಾಟಕದಲ್ಲಿ ಒಂದು ತುಂಬಾ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಜಾಗ, ಸಖತ್ತು ಥ್ರಿಲ್ಲಿಂಗ್ ಆಗಿರ್ತಕ್ಕಂಥ ಒಂದು ಜಾಗ, ಅದು ಹಿಡ್ಲುಮನೆ ಜಲಪಾತ. ಈ ಒಂದು ಜಲಪಾತಕ್ಕೆ ನಾವು ಕೊಡಚಾದ್ರಿ ಟ್ರೆಕ್ಕಿಂಗ್ ಏನಾದರೂ ನೀವು ನಡ್ಕೊಂಡು ಟ್ರೆಕ್ಕಿಂಗ್ ಮಾಡ್ತೀನಿ ಅಂತ ಹೇಳಿದರೆ ಸೊ ಅಲ್ಲಿ ಸಿಗುತ್ತೆ. ಇಲ್ಲ ಇದಕ್ಕೆ ಮಾತ್ರ ಸಪ್ರೇಟ್ ಬರ್ತೀನಿ ಅಂದರೂ ಅಲ್ಲೂ ಕೂಡ ಸಿಗುತ್ತೆ. ಸೊ ನಾನು ಒಬ್ಬನೇ ಇದ್ದೀನಿ ಅಂದ್ಕೊಂಬಿಟ್ಟು ಅವತ್ತು ಬಂದೆ. ಬಟ್ ನನಗೆ ಒಂದು ಬೇರೆ ಟೀಮ್ ಒಂದು ಸಿಕ್ತು. ಸೊ ಅವ್ರ ಜೊತೆಗೆ ಈ ಒಂದು ಹಿಡ್ಲುಮನೆ ಜಲಪಾತಕ್ಕೆ ನಾನು ಟ್ರೆಕ್ ಮಾಡಿದೆ. ಸೊ ಒಳ್ಳೆ ಎಕ್ಸ್ಪೀರಿಯೆನ್ಸು. ಇದಕ್ಕೆ ಫಸ್ಟು ನೀವು ಈ ಒಂದು ಅಂದರೆ ನಮ್ಮ ಗೌರ್ಮೆಂಟ್ ವೆಬ್ಸೈಟಲ್ಲಿ ಇದನ್ನು ನೀವು ರಿಜಿಸ್ಟರ್ ಆಗಬೇಕಾಗತ್ತೆ, ಪರ್ಮಿಷನ್ ತೊಗೋಬೇಕಾಗತ್ತೆ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ. ತದನಂತರ ನೀವು ಇದಕ್ಕೆ ಬರಬೇಕು. ನೋಡಿ, ನಾನು ಆ್ಯಕ್ಚುಲಿ ಅವತ್ತು ನಿಮ್ಗೊಂದು ಸ್ಟೋರಿ ಹೇಳ್ಬಿಡ್ತೀನಿ. ಈ ಒಂದು ಹಿಡ್ಲುಮನೆ ಜಲಪಾತಕ್ಕೆ ನಾನು ಬರೋಕ್ಕಿಂತ ಮೊದಲು ಸ್ಟಾರ್ಟಿಂಗ್ ಪಾಯಿಂಟಲ್ಲಿ ನಿಮಗೆ ಜನನೇ ಸಿಕ್ಕಲಿಲ್ಲ ನನಗೆ ಅವತ್ತು. ಸೊ ಹಾಗಾಗಿ ಅಯ್ಯೋ ಎಲ್ಲೋ ಕಳೆದ್ಬಿಟ್ನಾ ಅಂತ ಅನಿಸ್ಬಿಡ್ತು. ನನಗೆ ಭಯ ಕೂಡ ಆಯಿತು ಆ ಟೈಮಲ್ಲಿ, ಒಬ್ಬನೇ ಬೇರೆ ಬಂದಿದ್ದೆ. ಸೊ ಕೊನೆಗೆ ಆನ್ ದಿ ವೇ ನನಗೆ ಇನ್ನೊಂದು ಒಂದು ಜೀಪಲ್ಲಿ ಒಂದು 5-6 ಜನ ಬಂದರು. ಅವ್ರು ಯಾರು ಅಂತ ನಂಗೆ ಪರಿಚಯ ಇರಲಿಲ್ಲ. ಸೊ ಅವ್ರ ಜೊತೆಗೆ ನಾನು ನಿಧಾನಕ್ಕೆ ಬಂದು ಈ ಒಂದು ಜಲಪಾತವನ್ನು ನೋಡ್ಕೊಂಡು ಹೋಗಿದ್ದೀನಿ. ಸ್ಟಾರ್ಟಿಂಗ್ ನಿಮ್ಗೊಂದು ಮನೆ ಸಿಗುತ್ತೆ, ಅಲ್ಲಿ ಫಾರೆಸ್ಟ್ದು ಕೆಲವೊಂದು ಫಾರ್ಮಾಲಿಟೀಸ್ ಮುಗಿಸ್ಕೊಂಬಿಟ್ಟು ನೀವು ಒಳಗಡೆ ನಡ್ಕೊಂಡು ಹೋಗಬೇಕು. ಸೊ ಈ ಥರ ನೋಡಿ, ಬ್ಯೂಟಿಫುಲ್ ಆಗಿರ್ತಕ್ಕಂಥ ಫಾಲ್ಸ್. ನಿಮಗೆ ಇದು ಸ್ಟಾರ್ಟಿಂಗ್ ಎಂಟ್ರೆನ್ಸಲ್ಲಿ ಒಂದು 2-3 ಹತ್ರ ಫಾಲ್ಸ್ ಸಿಗ್ತಾ ಹೋಗುತ್ತೆ. ಸೊ ಸಣ್ಣ ಸಣ್ಣ ಅಂದರೆ ಫಾಲ್ಸ್ದು ತುದಿ ಭಾಗ ನಿಮಗೆ ಕಾಣಿಸ್ತಾ ಹೋಗುತ್ತೆ. ಅದಾದಮೇಲೆ ನೀವು ಅದ್ರ ಫಾಲ್ಸ್ದು ಪಕ್ಕದಲ್ಲೇ ಫಾರೆಸ್ಟ್ದು ಈ ಥರ ಬೇರ್ಗಳಿರುತ್ತೆ. ಆ ಬೇರ್ಗಳನ್ನ ಹಿಡ್ಕೊಂಡು ನಡ್ಕೊಂಡು ಹೋಗಬೇಕಾಗತ್ತೆ. ತುಂಬಾ ಥ್ರಿಲ್ಲಿಂಗ್ ಆಗಿರ್ತಕ್ಕಂಥ ಜಾಗ. ಆ್ಯಕ್ಚುಲಿ ಒಬ್ಬರೇ ದಯವಿಟ್ಟು ಬರೋಕ್ಕೆ ಹೋಗಬೇಡಿ, ಯಾಕೆಂತ ಹೇಳಿದ್ರೆ ಇಲ್ಲಿ ತುಂಬ ಯಾರೂ ಸಿಕ್ಕೋದಿಲ್ಲ. ನೀವು ನಿರ್ಜನವಾಗಿರ್ತಕ್ಕಂಥ ಜಾಗ. ಸೆಕ್ಯೂರಿಟಿ ಮೆಜರ್ಸನ್ನು ನೀವು ತೆಗೆದುಕೊಂಡು ಯಾರನ್ನ ಜೊತೆ ಕರ್ಕೊಂಡು, ಗೈಡ್ ಸಿಕ್ಕರೆ ಗೈಡ್ನ ಕರ್ಕೊಂಡು ಬಂದರೆ ತುಂಬ ಒಳ್ಳೆಯದು. ಜೊತೆಗೆ ಇಲ್ಲಿ ಲೀಚಸ್ ಇರುತ್ತೆ. ಆ್ಯಂಡ್ ಅನದರ್ ಥಿಂಗ್ ಈಸ್ ನಿಮಗೆ ಸ್ಲಿಪ್ಪರಿ ಇರುತ್ತೆ ಸ್ವಲ್ಪ ಜಾಗ. ಸೊ ಯಾವುದಾದ್ರೂ ಒಳ್ಳೆ ಶೂ ಹಾಕ್ಕೊಂಡು, ಟ್ರೆಕ್ಕಿಂಗ್ ಶೂ ಇದ್ದರೆ ಟ್ರೆಕ್ಕಿಂಗ್ ಶೂ ಹಾಕ್ಕೊಂಡು ಬನ್ನಿ. ಇಲ್ವಾ ಯಾವುದಾದ್ರೂ ಗಮ್ ಬೂಟ್ಸ್ ಇದ್ದರೆ ಗಮ್ ಬೂಟ್ಸ್ ಹಾಕ್ಕೊಂಬನ್ನಿ, ತುಂಬ ಒಳ್ಳೆಯದು. ಮತ್ತು ಬೇರ್ಗಳು ಹಿಡ್ಕೊಂಡು ಹತ್ತಬೇಕು. ನೋಡಿ, ಈ ಥರ ಒಳ್ಳೊಳ್ಳೆ ಹೂ ಸಿಗುತ್ತೆ ನಿಮಗೆ. ಮತ್ತು ಜಲಪಾತ ಸ್ಟಾರ್ಟಿಂಗ್ ನಿಮಗೆ ಫಾಲ್ಸ್ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣುತ್ತೆ ಅಂತ ಹೇಳಿದರೆ, ಇದು ಇನ್ನೂ ನಾವು ಮೇಲೆ ಹೋಗಬೇಕು. ಅದಕ್ಕಿಂತ ಮೊದಲು ಈ ಥರ ಸಿಗುತ್ತೆ ನಿಮಗೆ. ಸಿ ಹೌ ಬ್ಯೂಟಿಫುಲ್ ಇಟ್ ಈಸ್. ಸಖತ್ತಾಗಿದೆ. ಮಳೆಗಾಲದಲ್ಲಿ ಇನ್ನೂ ತುಂಬ ಡೇಂಜರಸ್ ಆಗಿ ನೀರು ಹರಿತಾ ಇರುತ್ತೆ. ಸೊ ದಯವಿಟ್ಟು ಯಾರು ಇಲ್ಲಿ ಅಂದರೆ ನೀರು ಹತ್ರ ಹೋಗೋಕ್ಕೆ ಸಾಹಸವನ್ನು ಮಾಡೋಕ್ಕೆ ಹೋಗ್ಬೇಡಿ. ನೀರು ಕಡಿಮೆ ಇರೋದ್ರಿಂದ ನಾನು ಹೋಗಿದ್ದೀನಿ. ಬಟ್ ಇನ್ನೂ ಜಾಸ್ತಿ ಇದೆ, ದಯವಿಟ್ಟು ಯಾರು ಹೋಗೋಕ್ಕೆ ಹೋಗ್ಬೇಡಿ. ಮಳೆ ಜೋರಾಗಿ ಬರ್ತಾಯಿದ್ರೆ ದಯವಿಟ್ಟು ಯಾರೂ ಇಲ್ಲಿ ಹೋಗಬೇಡಿ. ಟೇಕ್ ಕೇರ್ ಆಫ್ ಯುವರ್ ಸೆಲ್ಫ್ ಅಂತ ಹೇಳ್ತಾ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ ಹೇಳಿದರೆ, ನಿಮಗೆ ಲೈಫಲ್ಲಿ ಈ ಥರ ಜಲಪಾತಗಳನ್ನ ಈ ಥರ ಫಾಲ್ಸ್ಗಳನ್ನ ನೋಡಲೇಬೇಕು. ಅಷ್ಟು ಬ್ಯೂಟಿಫುಲ್ ಆಗಿರ್ತಕ್ಕಂಥ ಒಂದು ಜಾಗ. ಅಷ್ಟೇ ಡೇಂಜರಸ್ ಆ್ಯಂಡ್ ಅಡ್ವೆಂಚರಸ್ ಅಂತಲೇ ಹೇಳ್ಬೋದು. ಸೊ ನಾನು ತುಂಬ ಒಳ್ಳೆ ಟೈಮ್ನ ನಾನು ಸ್ಪೆಂಡ್ ಮಾಡಿದೆ. ದಯವಿಟ್ಟು ಟೈಮ್ ಸಿಕ್ಕರೆ ನೀವು ಕೂಡ ಹೋಗಿ ಬನ್ನಿ ಅಂತ ಹೇಳ್ತಾ, ನೋಡಿ ಇಲ್ಲಿ ಈ ಥರ ಕಲ್ಲು ಬಂಡೆಗಳೇನಿರುತ್ತೆ, ಫಾಲ್ಸ್ದು ಕಲ್ಲು ಬಂಡೆ ಏನಿರುತ್ತೆಯೋ ಆ ಕಲ್ಲು ಬಂಡೆ ಮೇಲೆ ನಡ್ಕೊಂಡು ಹೋಗ್ಬೇಕಾಗತ್ತೆ ನೀವು. ಆಮೇಲೆ ತುಂಬಾ ಲೈಕ್ ಒಂದೊಂದು ಜಾಗದಿಂದ ಒಂದೊಂದು ಜಾಗಕ್ಕೆ ಹೋಗಬೇಕಾದ್ರೂ ನಿಮಗೆ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಫೀಲ್ ಆಗುತ್ತೆ. ಈ ಥರ ರೋಪ್ ಕಟ್ಟಿದ್ದಾರೆ ಮೇಲೆ ಹತ್ತಲಿಕ್ಕೆ. ಇವಾಗ ನಾವು ಟಾಪಲ್ಲಿ ಹೋಗ್ತಾಯಿದ್ದೀವಿ. ಅಂದರೆ ಫಸ್ಟು ಒಂದು ವ್ಯೂ ಪಾಯಿಂಟ್ ಏನು, ಫಸ್ಟು ಫಾಲ್ಸ್ ವ್ಯೂ ಪಾಯಿಂಟ್ ಏನಿದೆಯೋ ಅಲ್ಲಿಗೆ ಹೋಗಬೇಕೀಗ. ಅದು ಹೋಗಬೇಕಾದ್ರೆ ಸ್ವಲ್ಪ ನಿಮಗೆ ಸ್ವಲ್ಪ ಕಷ್ಟವಾಗಿರ್ತಕ್ಕಂಥ ಒಂದು ಜಾಗ. ಇಲ್ಲಿ ರೋಪನ್ನು ಹಿಡ್ಕೊಂಡೇ ಹೋಗಬೇಕು. ತದನಂತರ ಮೇಲ್ಗಡೆ ನಿಮಗೆ ಬೇರ್ಗಳು ಸಿಗುತ್ತೆ, ಬೇರೆ ಹಿಡ್ಕೊಂಡು ಮೇಲೆ ಹತ್ತಬೇಕಾಗುತ್ತೆ. ಸಿ ಹೌ ಸ್ಲಿಪ್ಪರಿ ಇಟ್ ಈಸ್. ನೀವೇನಾದರೂ ಒಂಚೂರು ಮಾರಿದರೆ ಕೆಳಗೆ ಹೋಗ್ಬಿಟ್ಟು ಬಿದ್ದುಬಿಡ್ತೀರ. ದಯವಿಟ್ಟು ಕೇರ್ಫುಲ್ಲಾಗಿ ಹೋಗಿ. ಯಾರೂ ಪ್ರಕೃತಿನ ಹಾಳು ಮಾಡಬೇಡಿ. ಯಾವುದೇ ರೀತಿ ಪ್ಲಾಸ್ಟಿಕ್ ಆಗಿರ್ಬೋದು, ಇನ್ನೇನೋ ತೆಗೆದುಕೊಂಡೋಗಿ ಅಲ್ಲಿ ಬಿಸಾಡಿ ಬರುವಂಥ ಕೆಲಸವನ್ನು ಮಾಡಬೇಡಿ. ನೇಚರನ್ನು ನಾವು ಇವತ್ತು ಉಳಿಸ್ಕೊಂಡ್ರೆ ನಾಳೆ ಫ್ಯೂಚರ್ಗೆ ನೇಚರ್ ಇರಲಿ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನೋಡಿ, ಈ ಥರ ಸಖತ್ತು ಡೇಂಜರಸ್ ಆಗಿ ಹತ್ತಬೇಕಾಗತ್ತೆ. ಬಟ್ ತೊಂದರೆ ಇಲ್ಲ, ಗ್ರೂಪಲ್ಲಿ ಹೋಗಿ ಒಬ್ರಿಗಿಂತ ಒಬ್ರು ಸಪೋರ್ಟ್ ಮಾಡ್ಕೊಂಡು ನೀವು ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಬಟ್ ನೋಡಲೇಬೇಕಾಗಿರ್ತಕ್ಕಂಥ ಒಂದು ಜಾಗ. ನನ್ನ ಲೈಫಲ್ಲಿ ನಾನು ಇಷ್ಟು ಥ್ರಿಲ್ಲಿಂಗಾಗಿ, ಇಷ್ಟು ಅಡ್ವೆಂಚರಸ್ ಆಗಿ ಯಾವ ಫಾಲ್ಸನ್ನು ನೋಡೋಕ್ಕೆ ಹೋಗಿರಲಿಲ್ಲ. ಸೊ ಐ ಥಿಂಕ್ ದಿಸ್ ಈಸ್ ದ ಬೆಸ್ಟ್ ಫಾಲ್ಸ್ ದಟ್ ಐ ಹ್ಯಾವ್ ಸೀನ್ ಅಂತ ಹೇಳ್ಬೋದು. ನೋಡಿ, ವಾವ್, ಈ ಥರ ಬೇರ್ಗಳು ಇಟ್ಕೊಂಡು ಅವೆಲ್ಲ ಮರದ ಬೇರು ಎಲ್ಲ ಜನ ಹೋಗಿ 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 ಅವಕ್ಕೆ ಅಭ್ಯಾಸ ಆದಂಗೆ
ಆ ಜಾಗದ ಅಭ್ಯಾಸ ಆಗಿಬಿಟ್ಟಿದೆ ಅಲ್ಲಿ ನೋಡಿ. ಆರಾಮಾಗಿ ನೀವು ಹತ್ಕೊಂಡು ಹೋಗ್ಬೋದು ಮೇಲೆ. ಚೆನ್ನಾಗಿದೆ, ಒಂಥರ ಥ್ರಿಲ್ಲಿಂಗ್ ಆಗಿತ್ತು. ಸೊ ಇವಾಗ ಕೆಲವೊಂದು ಜಾಗದಲ್ಲಿ ಈ ಥರ ಮೇಲೆ ಹತ್ಕೊಂಡು ಹೋಗ್ಬೇಕಾಗುತ್ತೆ ನೀವು, ಬಂಡೆಗಳು ಹಿಡ್ಕೊಂಡು ಬಂಡೆಗಳ ಸಹಾಯದಿಂದ. ಆ ನೀರು ಮೇಲಿಂದ ನೀರು ಬರ್ತಾ ಇರುತ್ತೆ, ಅದ್ರ ಪಕ್ಕದಲ್ಲೇ ನೀವು ನಡ್ಕೊಂಡು ಹೋಗಬೇಕು. ಸೊ ಚೆನ್ನಾಗಿದೆ, ಒಂಥರ ಸಖತ್ತಾಗಿತ್ತು. ವಾವ್, ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಲ್ವಾ, ದಟ್ ಈಸ್ ದ ಫಾಲ್ಸ್ ಆ್ಯಕ್ಚುಲಿ. ಇದು ಆ್ಯಕ್ಚುಯಲ್ ಫಾಲ್ಸು. ನಾವು ಅಲ್ಲಿ ಹೋಗಿ ರೀಚ್ ಆಗಬೇಕು ಇವಾಗ. ಅಗೇನ್ ಯು ಹ್ಯಾವ್ ದ ಡಿಫ್ರೆಂಟ್, ಅಂದರೆ ಡಿಫಿಕಲ್ಟ್ ಆಗಿರ್ತಕ್ಕಂಥ ಒಂದು ಪಾತ್ ಇದೆ ಇಲ್ಲಿ. ಸೊ ಈ ಥರ ಮರಗಳದೊಂದು ದಿಮ್ಮೆ ಬಿದ್ದಿರುತ್ತೆ, ಆ ದಿಮ್ಮೆ ದಾಟ್ಕೊಂಡು ಹೋಗಬೇಕು. ಅಲ್ಲಿ ಕಲ್ಲು ಬಂಡೆಗಳಿರುತ್ತೆ, ಅದನ್ನ ದಾಟ್ಕೊಂಡು ಹೋಗಬೇಕು. ಸೊ ನೀರು ಸ್ವಲ್ಪ ಕಡಿಮೆ ಇತ್ತು ನಾವು ಹೋದಾಗ. ಸೊ ಇನ್ನೂ ತುಂಬ ಡೇಂಜರಸ್ ಆಗಿ ನೀರು ಬರುತ್ತಂತೆ ಇದು ಮಳೆಗಾಲದಲ್ಲಿ. ನೋಡಿ, ನಡ್ಕೊಂಡು ಹೋಗಬೇಕಾಗುತ್ತೆ. ನಾನು ನಡ್ಕೊಂಡು ಹೋಗಿದ್ದೆ ಇವತ್ತು. ವಾವ್, ಒಳ್ಳೆ ಎಕ್ಸ್ಪೀರಿಯೆನ್ಸ್ ಮಾತ್ರ. ಹೆಂಗಿತ್ತು ಅಂತ ಹೇಳಿದರೆ ಭಯಾನಕವಾಗಿ. ನನ್ನ ಹೋಗೋದೇನೋ ಹೋಗ್ಬಿಟ್ಟು ನೋಡಿ, ಸಿ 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 ಎಷ್ಟು ಬ್ಯೂಟಿಫುಲ್ ಆಗಿದೆ. ವಾವ್, ಮೇರು, ವಾವ್ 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 ವಾವ್, ಸಖತ್ತಾಗಿದೆ. ಆ್ಯಕ್ಚುಲಿ ಅಲ್ಲಿ ಸ್ನಾನ ಕೂಡ ಮಾಡ್ಬೋದು ನೀವು. ನೀರು ತುಂಬಾ ಪ್ಯೂರ್ ಆಗಿತ್ತು. ನಾನು ಅಲ್ಲಿ ನೀವು ನಿಂತ್ಕೊಂಡ್ರೆ ಸಾಕು, ಅಲ್ಲಿರ್ತಕ್ಕಂಥ ನೀರೆಲ್ಲ ನಿಮ್ಮನ್ನು ತೊಯಿಸ್ಬಿಡುತ್ತೆ. ಅಂದರೆ ಆ ಡ್ರಾಪ್ಲೆಟ್ಸು ಹನಿ ಹನಿ ಹನಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗ್ತಾ ಇರುತ್ತೆ. ನೀವು ನೀರು ಒಳಗಡೆನೇ ಹೋಗಬೇಕು ಅಂತಿಲ್ಲ, ಪಕ್ಕದಲ್ಲಿ ನಿಂತ್ಕೊಂಡ್ರೆ ಸಾಕು ನಿಮ್ಮನ್ನು ವೆಟ್ ಮಾಡಿಬಿಡುತ್ತೆ ಇದು. ಅಷ್ಟು ಡ್ರಾಪ್ಲೆಟ್ಸ್ ಹೊರಗಡೆ ಬರ್ತಾ ಇರುತ್ತೆ. ಸೊ ಅಲ್ಲೆಲ್ಲ ಅವರೆಲ್ಲ ಸ್ನಾನಕ್ಕೆ ರೆಡಿ ಆದರು. ನಾನು ಅವತ್ತು ಬಟ್ಟೆ ತೊಗೊಂಡು ಹೋಗಿರಲಿಲ್ಲ, ಹಾಗಾಗಿ ನಾನು ಸ್ನಾನಕ್ಕೆ ಮತ್ತು ಟೈಮ್ ಇರಲಿಲ್ಲ. ಐ ಹ್ಯಾವ್ ಟು ಗೋ ಬ್ಯಾಕ್ ಟು ಶಿವಮೊಗ್ಗ. ಸೊ ನಂಗೆ ಟೈಮ್ ಇರಲಿಲ್ಲ ಅಂದ್ಕೊಂಬಿಟ್ಟು ನಾನು ಜಸ್ಟ್ ಸ್ವಲ್ಪ ಹೊತ್ತು ಒಂದಿಷ್ಟು ಫೋಟೋಸ್ ತೆಕ್ಕೊಂಡೆ, ಒಂದಿಷ್ಟು ವೀಡಿಯೋ ಮಾಡ್ಕೊಂಡೆ. ಸೊ ಅಲ್ಲಿಂದ ನಾನು ವಾಪಸ್ ಹೋಗ್ತೀನಿ ಇವಾಗ. ಸಿ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದರೆ ತುಂಬಾ ಚೆನ್ನಾಗಿತ್ತು. ನೀರು ತುಂಬ ಅಂದರೆ ಜಾಸ್ತಿ ಫೋರ್ಸ್ ಇಲ್ಲದೆ ಇದ್ದಿದ್ದರಿಂದ ಅವರು ಒಂದು ಗ್ಯಾಂಗ್ ಏನು ಬಂದಿತ್ತು, ಮಕ್ಕಳು ಕೂಡ ಕರ್ಕೊಂಬಂದಿದ್ರು, ಅವರೆಲ್ಲ ಸ್ನಾನ ಮಾಡಿದರು ಅಲ್ಲಿ. ಸೊ ನಂಗೆ ಟೈಮ್ ಅಷ್ಟಿರಲಿಲ್ಲ. ಸೊ ಕೆಲವೊಂದು ಅವ್ರ ಕಡೆಯಿಂದನೇ ಹೆಲ್ಪ್ ತೊಗೊಂಡು ಒಂದಿಷ್ಟು ವೀಡಿಯೋ ಮಾಡಿ ಅಂತ ವೀಡಿಯೋ ಮಾಡಿಸ್ಕೊಂಡೆ, ಫೋಟೋಸ್ ತೆಗೆಸ್ಕೊಂಡೆ. ಸೊ ಇದನ್ನು ನಿಮ್ಮ ಹತ್ರ ಹಂಚ್ಕೊಳ್ತಾ ಇದ್ದೀನಿ. ಸೊ ನಾನೇನು ಆ ಒಂದು ಪ್ರಕೃತಿಯ ಬ್ಯೂಟಿನ, ಈ ಒಂದು ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂಥ ಈ ಒಂದು ಸೊಬಗನ್ನು ನಾನು ಕಣ್ಣು ತುಂಬ್ಕೊಂಡು ಬಂದಿದ್ದೆ. ಅದನ್ನು ರೆಕಾರ್ಡ್ ಮಾಡೋದ್ರ ಮೂಲಕ ನಿಮ್ಮ ಕಣ್ಣಿಗೂ ಈ ಒಂದು ಪ್ರಕೃತಿದೊಂದು ಸೌಂದರ್ಯ ಸಿಗಲಿ ಅಂತ. ನೋಡಿ, ಮೀನಿನ ಮರಿಗಳು ನಮಗಲ್ಲಿ ಕಾಣ್ಬಂತು. ಇದು ಅಲ್ಲಿ ನಿಂತಿರ್ತಕ್ಕಂಥ ನೀರಲ್ಲಿ ನನಗೆ ಕಂಡಿದ್ದು. ಸಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಫಾಲ್ಸ್, ತುಂಬಾ ಚೆನ್ನಾಗಿದೆ. ಇದ್ರ ಮೇಲೆ ಹತ್ಕೊಂಡು ಮತ್ತೆ ನಾವು ಅಗೇನ್ ಹ್ಯಾವ್ ಟು ಗೋ ಟು ಟ್ರೆಕ್ಕಿಂಗ್ ಅಂತ. ಇದಕ್ಕೆ ಕೊಡಚಾದ್ರಿ ಟ್ರೆಕ್ಕಿಂಗ್ ಏನಾದರೂ ಹೋಗೋದಿತ್ತು ಅಂತ ಹೇಳಿದರೆ ನೀವು ಇದನ್ನು ದಾಟ್ಕೊಂಡು ಮತ್ತೆ ಹೋಗಬೇಕಾಗತ್ತೆ ಮೇಲ್ಗಡೆ. ಇದ್ರ ಮೇಲೆ ಹೋಗ್ತಾರೆ. ಬಟ್ ನಾನು ಕೊಡಚಾದ್ರಿ ಟ್ರೆಕ್ಕಿಂಗ್ನಲ್ಲಿ ಜೀಪ್ ಟ್ರೆಕ್ಕಿಂಗ್ ಮಾಡಿದ್ರಿಂದ ನಾನು ಅದನ್ನ ಕ್ಯಾನ್ಸಲ್ ಮಾಡ್ಕೊಂಡು ಇಲ್ಲಿಂದ ವಾಪಸ್ ಹೋಗ್ತಾಯಿದ್ದೀನಿ. ಇಟ್ ಈಸ್ ಆಲ್ಮೋಸ್ಟ್ 4 o'clock ಹತ್ತಿರ ಆಗಿತ್ತು, ಈವ್ನಿಂಗ್ ಟೈಮು. ಸೊ ಕ್ಲೋಸ್ ಮಾಡೋವಂಥ ಒಂದು ಸಮಯ ಅದು. ಸೊ ಈಗ ನಾನೇನು ಮಾಡ್ತೀನಿ, ಇವರೆಲ್ಲ ಅವ್ರು ಸ್ನಾನ ಮಾಡಿಕೊಂಡು ಅದೆಲ್ಲ ಟೈಮ್ ಪಾಸ್ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ನಾನು ಮತ್ತೆ ಇವಾಗ ವಾಪಸ್ ಹೋಗಬೇಕಾಗಿರೋದು ತುಂಬ ಥ್ರಿಲ್ಲಿಂಗ್ ಆಗಿರ್ತಕ್ಕಂಥ ಒಂದು ಜಾಗ. ಸಿ ದ ನೇಚರ್. ನಿಜವಾಗ್ಲೂ ಅಲ್ಲಿಂದ ಹೋಗಲಿಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ ನನಗೆ, ಅಷ್ಟು ಚೆನ್ನಾಗಿತ್ತು ಆ ಒಂದು ಮೂಮೆಂಟ್ ನನಗೆ. ಬಟ್ ಲೇಟ್ ಆಗಿದ್ದರಿಂದ ಹೋಗಲೇಬೇಕಾಗಿತ್ತು. ಸೊ ಈ ಒಂದು ವಾಪಸ್ ಹೋಗಿದ್ದ ಮೂಮೆಂಟ್ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಳ್ಳೇಬೇಕು. ಒಬ್ಬನೇ ಬೇರೆ ಹೋಗಬೇಕು, ನೋ ಬಡಿ ವಾಸ್ ದೇರ್ ವಿತ್ ಮೀ. ಬರಬೇಕಾದ್ರೆ ಏನು ನಂಗೆ ಸ್ಟಾರ್ಟಿಂಗಲ್ಲಿ ಅಲ್ಲಿ ದಾರಿ ಕಾಣದೆ ಏನು ಭಯ ಆಗಿತ್ತು, ಹೋಗ್ಬೇಕಾದ್ರೆ ಇನ್ನೂ ಹೆಚ್ಚಿನ ಭಯ ಆಯಿತು. ದಯವಿಟ್ಟು ಯಾರು ಈ ಸಾಹಸ ಮಾಡೋಕ್ಕೆ ಹೋಗ್ಬೇಡಿ. ಯಾಕೆಂತ ಹೇಳಿದರೆ ನನಗೆ ಆಲ್ರೆಡಿ ಹೋಗಿ ಬಂದಿದ್ದು, ಅಂದರೆ ನೋಡಿ ಇವಾಗ ವಾಪಸ್ ಹೋಗ್ತಾಯಿದ್ದೀನಿ ನಾನು. ಈ ಥರ ಏನು ನಾವು ಬಂದಂಥ ದಾರಿ ಇತ್ತೋ ಅದೇ ದಾರಿನಲ್ಲಿ ಒಬ್ಬನೇ ಹೋಗ್ತಾಯಿದ್ದೀನಿ. ಈ ಸೌಂಡನ್ನು ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು. ಆ ಒಂದು ಕಂಪ್ಲೀಟ್ ಸೈಲೆನ್ಸಲ್ಲಿ ಆ ಕಾಡು ಶಬ್ದ ಬರ್ತಾಯಿದೆ. ಇಟ್ ವಾಸ್ ಲೈಕ್ ಹಾರಿಬಲ್ ಫಾರ್ ಮೀ. ಧೈರ್ಯ ಮಾಡಿಕೊಂಡು ಆ ಬೇರ್ಗಳು ಹಿಡ್ಕೊಂಡು ಎಲ್ಲೆಲ್ಲಿ ನಾನು ನಡ್ಕೊಂಡು ಬಂದೆ ಅದೇ ದಾರಿನಲ್ಲಿ ವಾಪಸ್ ಹೋಗ್ತಾಯಿದ್ದೀನಿ. ಅಕಸ್ಮಾತ್ ತಪ್ಪಿ ಮಿಸ್ ಆಗಿ ಬೇರೆ ಕಡೆ ಹೋದರೆ ನಾವು ದಟ್ಟವಾದಂಥ ಕಾಡು ಒಳಗಡೆ ಹೋಗ್ಬಿಡ್ತೀವಿ. ದಯವಿಟ್ಟು ಯಾರೂ ಈ ಸಾಹಸ ಮಾಡೋಕ್ಕೆ ಹೋಗ್ಬೇಡಿ. ನನಗೆ ಸ್ವಲ್ಪ ಈ ಫೀಲ್ಡ್ ವಿಸಿಟ್ಸು ಅದು ಇದೆಲ್ಲ ಎಕ್ಸ್ಪೀರಿಯೆನ್ಸ್ ಇದ್ದಿದ್ದರಿಂದ, ನಾನು ಟ್ರೆಕ್ಸ್ಗಳನ್ನ ಜಾಸ್ತಿ ಹೋಗ್ತಾ ಇರೋದ್ರಿಂದ ನಾನು ಬಂದಂಥ ದಾರಿ ನಂಗೆ ಪರ್ಫೆಕ್ಟಾಗಿ ನೆನಪಿದೆ ಅಂತ ಗೊತ್ತಾದ ಮೇಲೆ ನಾನು ಐ ಮೇಡ್ ಅ ವೇ ದ್ಯಾಟ್ ನಾನು ನಡ್ಕೊಂಡು ಬಂದೆ ಅದೇ ದಾರಿನಲ್ಲಿ. ಸೊ ಹಾಗಂತೇಳಿ ತುಂಬ ದೂರ ಏನಿಲ್ಲ ಇದು. ಸೊ ಹಾಗಾಗಿ
ಬಟ್ ರಿಸ್ಕ್ ಬೇಡ ಅಂತ ನಾನು ಹೇಳ್ತಾ ಇದ್ದೀನಿ. ಸೊ ನಂಗೆ ಲೇಟ್ ಆಗಿತ್ತು, ಟೈಮ್ ಆಗಿತ್ತು, ಅವರೆಲ್ಲ ಅಲ್ಲಿ ನೀರಲ್ಲಿ ತುಂಬ ಆಟ ಆಡ್ತಾಯಿದ್ರು. ಸೊ ನಾನು ಅವ್ರ ಜೊತೆ ಕೂತ್ಕೊಂಡ್ರೆ ಅಗೇನ್ ನನ್ನ ಜರ್ನಿಗೆ ತುಂಬ ಲೇಟ್ ಆಗ್ಬೋದು ಅನ್ನೋ ಉದ್ದೇಶಕ್ಕೆ ನಾನು ವಾಪಸ್ ಬರ್ತಾಯಿದ್ದೀನಿ. ಸೊ ನೋಡಿ ಒಬ್ಬನೇ ಬರ್ತಾಯಿದ್ದೀನಿ ಈ ಥರ, ಮತ್ತೆ ಅದು ಹಗ್ಗ ಹಿಡ್ಕೊಂಡು ವಾಪಸ್ ಇಳ್ಕೊಂಡು ಅದರಲ್ಲೇ ವೀಡಿಯೋ ಎಲ್ಲ ಮಾಡ್ಕೊಂಡು ಹೋಗ್ತಾಯಿದ್ದೀನಿ ನಾನು. ಈ ಥರ ಕಲ್ಲು ಅದ್ರ ಮೇಲೆ ಪಾಚಿ ಕಟ್ಕೊಂಡಿರುತ್ತೆ ಕಲ್ಲ ಮೇಲೆ. ಆ ಪಾಚಿ ಏನಾದರೂ ನೀವು ಇಟ್ಟಾಗ ಕಾಲಿಟ್ಟರೆ ಜರ್ಕೊಂಡು ಕೆಳಗಡೆ ಬಿದ್ದುಬಿಡ್ತೀರಾ. ಸೊ ಯು ಹ್ಯಾವ್ ಟು ಬಿ ವೆರಿ ಕೇರ್ಫುಲ್. ದಾರಿ ಈ ಥರ ಇರುತ್ತೆ, ಆಲ್ಮೋಸ್ಟು ಕಂಪ್ಲೀಟ್ ಫಾರೆಸ್ಟು. ನಿಮ್ಗೆ ಅಲ್ಲಿ ಇನ್ಸೆಕ್ಟ್ಸ್ ಇರುತ್ತೆ, ಅಪ್ಪಿ ತಪ್ಪಿ ಏನಾದರೂ ಸ್ನೇಕ್ಸು ಅದು ಇದೆಲ್ಲ ಬಂದರೆ ತುಂಬ ಹೆದರಿಕೆ ಆಗಿಬಿಡುತ್ತೆ ನಿಮಗೆ. ಸೊ ಹಾಗಾಗಿ ನೋಡ್ಕೊಂಡು ಹೋಗೋದು ತುಂಬ ಒಳ್ಳೆಯದು. ಬಟ್ ಹಾರಿಬಲ್ ಎಕ್ಸ್ಪೀರಿಯೆನ್ಸ್ ವಿತ್ ತುಂಬಾ ನನಗೆ ಲೈಕ್ ಅಡ್ವೆಂಚರಸ್ ಫೀಲ್ ಕೊಡ್ತು ನನಗಿದು. ನನ್ನ ಲೈಫಲ್ಲಿ ನಾನು ಮರೆಯೋಕ್ಕಾಗದಿರ್ತಕ್ಕಂಥ ಒಂದು ಟ್ರೆಕ್, ಅದರಲ್ಲೂ ಈ ಫಾಲ್ಸ್ ನೋಡ್ಲಿಕ್ಕೆ ಹೋದಂಥ ಒಂದು ಎಕ್ಸ್ಪೀರಿಯೆನ್ಸ್ ಅಂತ ಹೇಳಿದರೆ ದಟ್ ಈಸ್ ಹಿಡ್ಲುಮನೆ ವಾಟರ್ಫಾಲ್. ಸೊ ಇಲ್ಲಿಂದ ನಾನು ಇಳಿಬೇಕು ಇವಾಗ. ಬೈ ಹೋಲ್ಡಿಂಗ್ ದಟ್ ರೋಪ್ ನಾನು ಕೆಳಗಡೆ ಇಳ್ಕೊಂಡು ಹೋಗ್ತಾಯಿದ್ದೀನಿ. ಮತ್ತೆ ಹಿಂತಿರುಗಿ ನೋಡಿ ಆ ನೀರಿನ ಜಲಪಾತ, ನೀರು ಬರ್ತಕ್ಕಂಥದ್ದನ್ನು ನೋಡಿಕೊಂಡು ಖುಷಿ ಪಡ್ಕೊಳ್ಳೋದು, ಮನಸ್ಸಲ್ಲಿ ಖುಷಿ ಜೊತೆಗೆ ಒಂದು ಭಯ, ಎರಡನ್ನೂ ಇಟ್ಕೊಂಡು ನಾನು ಇಳ್ಕೊಂಡು ಹೋಗ್ತಾಯಿದ್ದೀನಿ ಇವಾಗ. ವಾವ್. ಇನ್ನೊಂದು ನಂಗೆ ವಿಶೇಷ ಅಂತ ಅನಿಸಿದ್ದೇನು ಅಂತ ಹೇಳಿದರೆ, ಕೈಂಡ್ ಆಫ್ ಫ್ಲವರ್ ಬರುತ್ತೆ ಇಲ್ಲಿ ನಿಮಗೆ ದಾರಿನಲ್ಲಿ ಹೋಗ್ಬೇಕಾದ್ರೆ ಸಿಗುತ್ತೆ ನಿಮಗೆ. ಪರ್ಪಲಿಶ್ ಕಲರಲ್ಲಿ ಲೈಟ್ ವೈಟ್ ಟಿಂಜ್ ಇರ್ತಕ್ಕಂಥ ಒಂದು ಫ್ಲವರ್ ಸಿಗುತ್ತೆ. ಸಿಕ್ಕಾಪಟ್ಟೆ ಬ್ಯೂಟಿಫುಲ್ ಆಗಿರುತ್ತೆ ನೋಡಲಿಕ್ಕೆ. ಸೊ ಐ ಥಿಂಕ್ ಐ ಹ್ಯಾವ್ ಮೇಡ್ ಅ ವಿಡಿಯೋ ಆಫ್ ಇಟ್ ಇನ್ ಲಿಟಲ್ ಎಕ್ಸ್ಟೆಂಟ್ ಅಂತ ಅನಿಸುತ್ತೆ. ನೋಡಿ ನಿಮ್ಗೆ ಈ ವಿಡಿಯೋದಲ್ಲಿ ಬರುತ್ತದೆ ಹೂವು. ವಾವ್. ಈ ಬಂಡೆ ಕೆಳಗೆ ನುಸುಳು ಹೋಗ್ಬೇಕು ನಾನು ಇವಾಗ, ಅಥವಾ ಮೇಲೆ ಹತ್ತಬೇಕಿತ್ತು. ಸೊ ಎತ್ತರದಿಂದ ನಾನು ಸ್ವಲ್ಪ ಕೆಳಗಡೆಯಿಂದ ನುಗ್ಕೊಂಡು ಹೋಗ್ತಾಯಿದ್ದೀನಿ. ಓ ಮೈ ಗಾಡ್. ನೋಡಿ ಇಲ್ಲಿ ಲೈಕ್ ನನಗೆ ಕಾಡ್ತಾ ಇದ್ದಿದ್ದು ಏನಂತ ಒಂದು ಭಯ ಅಂತ ಹೇಳಿ, ಎಲ್ಲಾದರೂ ಸ್ನೇಕ್ಸೋ ಅಥವಾ ಇನ್ನೇನಾದರೂ ಲೈಕ್ ಡೇಂಜರಸ್ ಕ್ರಿಯೇಚರ್ಸ್ ಏನಾದರೂ ಸಿಕ್ಬಿಟ್ರೆ ಹೇಗಪ್ಪ ಅಂದ್ಕೊಂಡು ನಂಗೆ ಭಯದಿಂದ ನೋಡ್ಕೊಂಡು ಹೋಗ್ತಾಯಿದ್ದೆ. ಯಾರೋ ಜೊತೆಗಿದ್ರೆ ಅದೊಂದು ಬೇರೆ. ಐ ವಾಸ್ ಆ್ಯಕ್ಚುಲಿ ಅಲೋನ್. ಸೊ ಆ ಭಯ ಇತ್ತು. ನೋಡಿ ಆ ಹೂ ನಿಮ್ಗೆ ಕಾಣಿಸ್ತಿದೆ ನೋಡಿ ಇಲ್ಲಿ, ಲೈಟಾಗಿ ಕಣ್ಣು ಹೋಯಿತು. ನಾನು ಆಗಲೇ ಹೇಳಿದ್ದಂಥ ಹೂವು. ಸೊ ಇವಾಗ ಆಲ್ಮೋಸ್ಟ್ ನಾನು 2 ಫಾಲ್ಸ್ದು ದಾರಿನ ರೀಚ್ ಮಾಡಿದ್ದೀನಿ. ಸೊ ಇನ್ನೇನು ತುಂಬ ದೂರ ಇಲ್ಲ ವಾಪಸ್ ಹೋಗಲಿಕ್ಕೆ. ಸೊ ಇಲ್ಲಿಂದ ನಾನು ನಡ್ಕೊಂಡು ಹೋಗಬೇಕು ಅಗೇನ್. ಮತ್ತು ಐ ಹ್ಯಾವ್ ಟು ಟೇಕ್ ವಿತ್ ಅದೇ ಫಾರೆಸ್ಟಲ್ಲಿ ರೋಡನ್ನು ನಾನು ಕನೆಕ್ಟ್ ಮಾಡ್ಕೊಬೇಕು ಇವಾಗ. ನಿಧಾನಕ್ಕೆ ಇಲ್ಲಿ ಸ್ವಲ್ಪ ಸ್ಲಿಪ್ಪರಿ ಇದೆ, ಏಕೆಂದರೆ ಇಲ್ಲಿ ಫಾಲ್ಸ್ ಒಳಗಡೆ ನೀವು ನಡ್ಕೊಂಡು ಹೋಗ್ಬೇಕಾಗಿರೋದ್ರಿಂದ ಇಲ್ಲಿ ಸ್ವಲ್ಪ ಸ್ಲಿಪ್ಪರಿ ಇರುತ್ತೆ. ಕೇರ್ಫುಲ್ಲಾಗಿ ಹೋಗಬೇಕು ಅಷ್ಟೇ. ಸಾಧ್ಯ ಆಗಿ ಅಕಸ್ಮಾತ್ ನಿಮಗೆ ಸ್ಲಿಪ್ಪರಿ ಅಂತ ಫೀಲ್ ಆಗ್ತಿದೆ ಅಂತ ಹೇಳಿದ್ರೆ ಕೈ ಪ್ಲಸ್ ಕಾಲು ಎರಡನ್ನೂ ಬಳಸ್ಕೊಂಬಿಟ್ಟು ನೀವು ಲೈಕ್ ಕ್ರಾಲಿಂಗ್ ಸ್ಟೇಜಸಲ್ಲಿ ಹೋಗ್ಬಿಟ್ರೆ ಏನು ತೊಂದರೆ ಆಗೋದಿಲ್ಲ. ಇದು ಯಾರಾದರೂ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಲೈಕ್ ಒಬ್ಬರೇ ಈ ಥರ ಥಿಕ್ ಫಾರೆಸ್ಟಲ್ಲಿ ಒಬ್ಬರೇ ಇದ್ದೀರಾ, ನೋಬಡಿ ಈಸ್ ದೇರ್ ವಿತ್ ಯು, ಒಬ್ಬರೇ ಹೋಗ್ತಾ ಇದ್ದೀರಿ ಅಂತ ಅಂದ್ಕೊಳ್ಳಿ. ಏನಾಗ್ಬೋದು ಈ ವಿಡಿಯೋ ನೋಡ್ತಾ ನೀವು ಒಬ್ಬರೇ ಹೋಗ್ತಾ ಇದ್ದೀರ ಅನ್ನೋದನ್ನು ಫೀಲ್ ಮಾಡ್ಕೊಳ್ಳಿ. ಆ್ಯಕ್ಚುಯಲ್ ಆ ಒಂದು ಎಕ್ಸ್ಪೀರಿಯೆನ್ಸ್ ನಿಮಗೂ ಆಗ್ಬೋದೇನೋ ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ನೋಡಿ ಹೇಗಿದೆ, ಸುತ್ತ ಒಬ್ಬರು ಇಲ್ಲ, ಒಬ್ಬನೇ ಇದ್ದೀನಿ ನಡ್ಕೊಂಡು ಹೋಗುವಂಥದ್ದು. ಗ್ರೇಟ್ ಎಕ್ಸ್ಪೀರಿಯೆನ್ಸ್ ಫಾರ್ ಮೀ. ಬಟ್ ಈ ತಪ್ಪನ್ನು ನಾನು ಮತ್ತೆ ಯಾವತ್ತೂ ನನ್ನ ಲೈಫಲ್ಲಿ ಮಾಡಲ್ಲ. ಹೋದರೆ ಒಬ್ಬನೇ ಹೋದ್ರೂ ಕೂಡ ಯಾರಾದರೂ ಅಲ್ಲಿ ಜನಗಳಿದ್ದಾರೆ ಅಥವಾ ಪ್ರವಾಸಿಗರು ಬಂದಿದ್ದಾರೆ, ಟೂರಿಸ್ಟ್ ಯಾರಾದರೂ ಇದ್ದಾರೆ ಅಂದರೆ ಮಾತ್ರ ನಾನು ಹೋಗಲಿಕ್ಕೆ ಧೈರ್ಯ ಮಾಡ್ತೀನಿ. ಇಲ್ಲ ಅಂತ ಹೇಳಿದ್ರೆ ನಾನು ಮಾಡಲ್ಲ. ಇದು ಒಂದು ಎಕ್ಸ್ಪೀರಿಯೆನ್ಸ್ ಫಾರ್ ಮೀ. ಬಟ್ ಇಟ್ ವಾಸ್ ಥ್ರಿಲ್ಲಿಂಗ್ ಆ್ಯಂಡ್ ಮೆಮೊರೇಬಲ್ ಟು. ಓಕೆ, ಇನ್ನೇನು ಹತ್ತಿರ ಬಂದ್ವಿ ಅಂತ ಅನಿಸುತ್ತೆ ನಾನಿವಾಗ. ಮುಂದೆ ಹೋಗ್ತಾ ಆ ದಾರಿನಲ್ಲಿ ನಮಗೆ ಭತ್ತದ ಗದ್ದೆ ಸಿಗುತ್ತೆ, ಬ್ಯೂಟಿಫುಲ್ ಭತ್ತದ ಗದ್ದೆ ವ್ಯೂ ಸಿಗುತ್ತೆ. ಅಲ್ಲಿ ಅಲ್ಲಿ ನಿಮಗೆ ಭತ್ತದ ಗದ್ದೆ ಮನೆ, ಅಲ್ಲೊಂದು ಮನೆ ಬರುತ್ತೆ, ಅಲ್ಲೊಬ್ರು ಅಜ್ಜಿ ಇರ್ತಾರೆ, ನಿಮ್ಗೆ ಮಜ್ಜಿಗೆ ಗಿಜ್ಜಿಗೆಲ್ಲ ಕೊಡ್ತಾರೆ. ಅಕಸ್ಮಾತ್ ನಿಮ್ಗೆ ಏನಾದರೂ ಸಣ್ಣದಾಗಿ ಪೇಮೆಂಟ್ ಮಾಡಿದರೆ ನೀವು, ನಿಮಗೆ ಇಲ್ಲಿಂದ ಸುಸ್ತಾಗಿ ಹೋದ್ಮೇಲೆ ಮಜ್ಜಿಗೆ ಕೊಡ್ತಾರೆ. ಸೊ ನಿಮ್ಗೆ ಯಾರಾದರೂ ಮಜ್ಜಿಗೆ ಕುಡಿಬೇಕಂತಿದ್ರೆ ದಯವಿಟ್ಟು ಅಲ್ಲಿ ಕುಡ್ಕೊಂಡು ಹೋಗಿ. ಅಲ್ಲಿ ಜೊತೆಗೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಅಥವಾ ಸುಸ್ತಾಗಿದ್ದರೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂಡ ಹೋಗ್ಬೋದು. ನಾಯಿ ಇರುತ್ತೆ, ಹುಷಾರು, ಬಟ್ ಕಚ್ಚೋದಿಲ್ಲ, ಒಂಚೂರು ಬೊಗಳ್ಕೊಂಡು ಬರುತ್ತೆ. ಹೋಗಬೇಕಾದ್ರೆ ಅವರು ಅಜ್ಜಿ ಅಥವಾ ಅಲ್ಲಿ ತಾತ ಒಬ್ಬರು ಇರ್ತಾರೆ,
ಅವ್ರಿಗೆಲ್ಲ ಒಂಚೂರು ಕೂತ್ಕೊಂಡು ನೀವು ಅವ್ರ ಹೆಸರು ಹೇಳ್ಕೊಂಡು ಹೋದರೆ ಏನು ಅನಿಸೋದಿಲ್ಲ. ಓಕೆ. ಇನ್ನೊಂದು, ಇಲ್ಲಿ ನಡಿಬೇಕಾದ್ರೆ ದಾರಿನಲ್ಲಿ ದಯವಿಟ್ಟು ಎಲ್ಲರೂ ಸ್ವಲ್ಪ ಆಚೆ ಈಚೆ ನೋಡಿಕೊಂಡು ನಡ್ಕೊಂಡು ಹೋದರೆ ಒಳ್ಳೆಯದು. ಯಾಕೆ ಅಂತ ಹೇಳಿದರೆ ಈ ಲಿಟ್ರಸ್ಸು ಅದೆಲ್ಲ ಬಿದ್ದಿರುತ್ತಲ್ವ, ಏನಾದರೂ ಇನ್ಸೆಕ್ಟ್ಸು ಅದು ಇದೆಲ್ಲ ಇರುತ್ತೆ, ಹುಷಾರಾಗಿ ಹೋಗಿ. ನೀರನ್ನು ದಾಟಬೇಕಾದ್ರೂ ಅಷ್ಟೇ ಕೇರ್ಫುಲ್ಲಾಗಿ ದಾಟಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಬೇರೆ ಯಾರಾದರೂ ಈ ಒಂದು ಹಿಡ್ಲುಮನೆ ಫಾಲ್ಸನ್ನು ನೋಡಬೇಕು ಅನ್ನೋರಿಗೆ ಈ ವಿಡಿಯೋನ ಕಳಿಸ್ಕೊಡಿ, ಚೆನ್ನಾಗಿರುತ್ತೆ. ಸೊ ಇಷ್ಟು ಹೇಳ್ತಾ ಐ ಥಿಂಕ್ ನಾನಿವಾಗ ಇಲ್ಲಿಗೆ ಈ ಫಾಲ್ಸ್ದು ಜರ್ನಿ ಮುಗಿಯುತ್ತೆ. ಇನ್ನೇನು ಇವಾಗ ಸ್ವಲ್ಪ ನಡ್ಕೊಂಡೋದ್ರೆ ನನ್ನ ಭತ್ತದ ಗದ್ದೆಯಿಂದ ಮುಂದೆ ನನ್ನ ಒಂದು ಗಾಡಿ ಪಾರ್ಕ್ ಮಾಡಿದ್ದೀನಿ ಅಲ್ಲಿ. ಸೊ ಅಲ್ಲಿಗೆ ಹೋಗ್ತೀನಿ. ಇಲ್ಲಿಗೆ ಈ ಒಂದು ವಿಡಿಯೋನ ನಾನು ಮುಗಿಸುವಂಥ ಒಂದು ಸಮಯ ಬಂತು. ಕೊನೆಯದಾಗಿ ನಿಮಗೆ ಸಂಜೆ ಈ ಒಂದು ಭತ್ತದ ಗದ್ದೆ ಮತ್ತು ಹಿಲ್ ಸ್ಟೇಷನ್ ಒಂದು ವ್ಯೂವನ್ನು ತೋರಿಸ್ತಾ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಥ್ಯಾಂಕ್ ಯು.